Dear students, let us see Romeo's monologue. When Romeo sees Juliet on the dance floor, he is attracted by her exceptional beauty. Then he glorifies the mesmerizing beauty of Juliet and exclaims, "Oh, she doth teach the torches to burn bright. It seems she hangs upon the cheek of night as a rich jewel in an Ethiop's ear. Beauty too rich for use, for earth too dear. So shows a snowy dove trooping with crows, as yonder lady over her fellows shows. The measure done, I will watch her place of stand, and touching hers, make blessed my rude hand. Did my heart love till now? Forswear it, sight, for I never saw true beauty till this night." This is how Romeo expresses his feelings, or he describes the flawless beauty of Juliet. "Oh, she doth teach the torches to burn bright." According to Romeo, Juliet is so radiant, bright, and attractive that she teaches the torches to burn bright. The banquet hall is illuminated with torches, which seem to be dull and dim before the brightness of Juliet. She surpasses the brightness or light of torches. ರೋಮಿಯೋನ ಪ್ರಕಾರ ಆ ಔತಣಕೂಟ ನಡೆಯುವಂತಹ ಬ್ಯಾಂಕ್ವೆಟ್ ಹಾಲ್ ಏನಾಗಿತ್ತು, ದೀಪಗಳಿಂದ ದೀವಟಿಗೆಯಿಂದ ಬೆಳಗಲ್ಪಡ್ತಾ ಇತ್ತು. ಬೆಳಕಿನ ವ್ಯವಸ್ಥೆ ಅವುಗಳಿಂದ ಆಗಿತ್ತು. ಅಂತಹ ದೀಪದ ಬೆಳಕಿನಲ್ಲಿ ಜೂಲಿಯೆಟ್ ಹೇಗೆ ಕಾಣಿಸ್ತಾ ಇದ್ಲು ಅಂತ ಹೇಳಿದ್ರೆ, ಅವಳು ಆ ದೀಪಗಳು ಹೇಗೆ ಬೆಳಗಬೇಕು, ಹೇಗೆ ಅವುಗಳು ಪ್ರಜ್ವಲಿಸಬೇಕು, ಹೇಗೆ ಅವುಗಳು ಕಾಂತಿಯುಕ್ತವಾಗಿರಬೇಕು ಅನ್ನೋದನ್ನು ಅವುಗಳಿಗೆ ಅವಳು ಕಲಿಸ್ತಾ ಇದ್ಲು. ಅಂದರೆ ದೀಪಗಳಿಗಿಂತಲೂ ಹೆಚ್ಚು ಕಾಂತಿಯುತವಾಗಿ, ಪ್ರಕಾಶಮಾನವಾಗಿ ಅವಳು ಪ್ರಜ್ವಲಿಸ್ತಾ ಇದ್ಲು ಅಂತ ಹೇಳ್ತಾ ಇದ್ದಾನೆ. ಅವಳ ಒಂದು ಪ್ರಕಾಶಮಾನವಾದ ಬೆಳಕಿನ ಮುಂದೆ, ಅವಳ ಒಂದು ಆಕರ್ಷಣೆಯ ಮುಂದೆ ಅವುಗಳು ಕೂಡ ಡಿಮ್ ಆಗಿದ್ದಾವೆ, ಡಲ್ ಆಗಿದ್ದಾವೆ. ಅದಕ್ಕೆ ಅವುಗಳಿಗೆ ಅವಳು ಕಲಿಸಿಕೊಡ್ತಾ ಇದ್ದಾಳೆ ಅಂತ ಹೇಳ್ತಾನೆ. "It seems she hangs upon the cheek of night as a rich jewel in an Ethiop's ear." ಅಲ್ಲಿ ಹೇಗೆ ಕಾಣಿಸ್ತಾ ಇದೆ ರೋಮಿಯೋನ ಪ್ರಕಾರ ಅಂತ ಹೇಳಿದರೆ, "She hangs upon the cheek of night." ಕತ್ತಲೆಂಬ ಕೆನ್ನೆಯ ಮೇಲೆ ಅವಳು ನೇತಾಡ್ತಾ ಇರುವ ಹಾಗೆ ಕಾಣ್ತಾ ಇದ್ದಾಳೆ. "As a rich jewel in an Ethiop's ear." ಇಥಿಯೋಪ್ ಅಂತ ಹೇಳಿದ್ರೆ ಆಫ್ರಿಕನ್. ಒಬ್ಬ ಆಫ್ರಿಕನ್ ಮಹಿಳೆಯ ಕಿವಿಯಲ್ಲಿ ಇರುವಂತಹ ಒಂದು ಆಭರಣದ ಹಾಗೆ ಅವಳು ಕತ್ತಲಿನ ಕೆನ್ನೆಯ ಮೇಲೆ ಅವಳು ಓಲಾಡ್ತಾ ಇದ್ದಾಳೆ. ಹಾಗೆ ಅವಳು ಆ ಹಾಲಲ್ಲಿ ಕಾಣಿಸ್ಕೊಳ್ತಾ ಇದ್ದಾಳೆ. "Beauty too rich for use, for earth too dear. She is too beautiful for this world, and too beautiful to die and be buried. She is very rare and divine beauty. She has goddess-like beauty. She is a heavenly nymph. She is an angel. She is a dream." ಅವಳೊಂದು ಕನಸು. ಅವಳು ಸಾಮಾನ್ಯರಿಗೆ ನಿಲುಕದ ನಕ್ಷತ್ರ. ಅವಳು ಅಸಾಮಾನ್ಯವಾದ ಸೌಂದರ್ಯದ ಖನಿ ಅಂತ ರೋಮಿಯೋ ಏನು ಮಾಡ್ತಾ ಇದ್ದಾನೆ, ಜೂಲಿಯೆಟ್ಗಳನ್ನು ಹೊಗಳ್ತಾ ಇದ್ದಾನೆ. "So shows a snowy dove trooping with crows,
as yonder lady over her fellows shows. ಜೂಲಿಯಟ್ ನೃತ್ಯ ವೇದಿಕೆಯ ಮೇಲೆ ತನ್ನ ಇತರ ಸಂಗಾತಿಗಳೊಂದಿಗೆ ಏನು ನಿಂತ್ಕೊಂಡಿದ್ದಾಳೆ, ಆ ಸಂಗಾತಿಗಳು ಇತರ ಮಹಿಳೆಯರು ರೋಮಿಯೋನ ಕಣ್ಣಿಗೆ ಹೇಗೆ ಕಾಣಿಸ್ತಿದ್ದಾರೆ ಅಂತ ಹೇಳಿದ್ರೆ, ಜೂಲಿಯಟ್ ಒಂದು ಶುಭ್ರವಾದ, ಹಿಮದಷ್ಟೇ ಶುಭ್ರವಾದ ಪಾರಿವಾಳದ ಹಾಗೆ ಕಾಗೆಗಳ ಜೊತೆ ಕುಣಿಯುತ್ತಿರುವಂತೆ ಕಾಣ್ತಾ ಇದೆ. ಆ ಒಂದು ಸನ್ನಿವೇಶ, ಸಂದರ್ಭ ಅಂತವನು ಹೇಳ್ತಾ ಇದ್ದಾನೆ. The measure done, I will watch her place of stand. The measure means the dance. Done means after the completion of dance. ಆ ನೃತ್ಯ ಮುಗಿದ ಮೇಲೆ I will watch her place of stand. ಅವಳು ಎಲ್ಲಿ ನಿಂತಿದ್ದಾಳೆ ಅನ್ನೋದನ್ನು ನಾನು ಗಮನಿಸಿದ್ದೇನೆ. And touching hers, ಅವಳ and make blessed my rude hand, ಅಂದರೆ ಅವಳ ಕೈಯನ್ನು ಸ್ಪರ್ಶಿಸುವುದರ ಮೂಲಕ ನನ್ನ ಈ ರಫ್ ಆದಂತಹ ಒಂದು ಕೈ ಇದೆಯಲ್ವಾ, ಇದು ಏನಾಗಬೇಕು, ಸ್ವರ್ಗ ಸುಖವನ್ನು ಅನುಭವಿಸಬೇಕು, ಅದು ಕೂಡ ಏನಾಗಬೇಕು, ಆಶೀರ್ವದಿಸಲ್ಪಡಬೇಕು ಅಂತ ಹೇಳಿ ಅವನು ಆಶಿಸ್ತಾನೆ. ರೋಮಿಯೋ intends, he wishes to make his rude hand to be blessed by touching Juliet's hand. Did my heart love till now? ಇಲ್ಲಿವರೆಗೆ ನನ್ನ ಹೃದಯ ಪ್ರೀತಿಯನ್ನೇ ಮಾಡಲಿಲ್ವಾ? He questions himself. He introspects. ಅವನು ತನ್ನನ್ನು ತಾನು ಪ್ರಶ್ನೆ ಮಾಡ್ಕೊಳ್ತಾನೆ, ಹಾಗಾದರೆ ನನಗೆ ಇಲ್ಲಿವರೆಗೂ ಪ್ರೀತಿ ಆಗಲೇ ಇಲ್ವಾ, ನನ್ನ ಹೃದಯ ಪ್ರೀತಿ ಮಾಡಲೇ ಇಲ್ವಾ? ಯಾಕೆಂದರೆ ದಿಸ್ ಈಸ್ ದ ಫಸ್ಟ್ ಟೈಮ್ ಐ ಆಮ್ ಫೀಲಿಂಗ್ ಲೈಕ್ ದಿಸ್. ಐ ಥಾಟ್ ದ್ಯಾಟ್ ಐ ವಾಸ್ ಇನ್ ಲವ್ ವಿತ್ ರೋಸಲಿನ್, ಬಟ್ ಐ ನೆವರ್ ಫೆಲ್ಟ್ ಲೈಕ್ ದಿಸ್. ನಾನು ಅಂದ್ಕೊಂಡಿದ್ದೆ ಏನಂತ ಹೇಳಿ, ನಾನು ರೋಸಲಿನನ್ನು ಪ್ರೀತಿಸ್ತಾ ಇದ್ದೆ ಅಂತ, ಆದರೆ ನನಗೆ ಈ ಥರ ಹೀಗೆ ಯಾವತ್ತೂ ಕೂಡ ನನಗನ್ನಿಸ್ಲಿಲ್ಲ. ಹಾಗಾದರೆ ನನ್ನ ಹೃದಯ ಇಲ್ಲಿಯವರೆಗೆ ಈ ತನಕ ಪ್ರೀತಿಯನ್ನು ಮಾಡಲಿಲ್ವಾ ಅಂತ ಪ್ರಶ್ನೆ ಮಾಡ್ತಾನೆ. ಫಾರ್ ಸ್ವೇರ್ ಇಟ್ ಸೈಟ್, ಐ ಕಾಂಟ್ ಬಿಲೀವ್ ಮೈ ಓನ್ ಐಸ್, ಐ ಕಾಂಟ್ ಬಿಲೀವ್ ವಾಟ್ ಐ ಆಮ್ ಸೀಯಿಂಗ್, ಮೈ ಐಸ್ ಆರ್ ಲಯರ್ಸ್. ಐ ಸ್ವೇರ್, ನಾನು ವಚನ ಕೊಡ್ತಾ ಇದ್ದೇನೆ, ನಾನು ಹೇಳ್ತಾ ಇದ್ದೇನೆ. ಫಾರ್ ಐ ನೆವರ್ ಸಾ ಟ್ರೂ ಬ್ಯೂಟಿ ಟಿಲ್ ದಿಸ್ ನೈಟ್. ಯಾಕೆ ಅಂತ ಹೇಳಿದ್ರೆ, ಈ ರಾತ್ರಿಯವರೆಗೆ ಇಂತಹ ಅದ್ಭುತವಾದ ನಿಜವಾದ ಒಂದು ಸೌಂದರ್ಯವನ್ನು ನಾನು ಯಾವತ್ತೂ ಕೂಡ ನೋಡಿಲ್ಲ ಅಂತ ಹೇಳ್ತಾನೆ. ಇಟ್ ಮೀನ್ಸ್ ದಟ್ ಹಿ ಅಗ್ರೀಸ್ ದಟ್ ಹಿ ಹ್ಯಾಡ್ ನೆವರ್ ಸೀನ್ ಸಚ್ ಎ ಟ್ರೂ ಬ್ಯೂಟಿ ಟಿಲ್ ಹಿ ಶೀಸ್ ಜೂಲಿಯಟ್. ದಿಸ್ ಈಸ್ ಹೌ ರೋಮಿಯೋ compares Juliet with a rich jewel in an Ethiop's ear. Here, Juliet stands out against darkness due to contrast. Romeo highlights her beauty. His comparison of Juliet with a cheek of night, rich jewel in an Ethiop's ear, with crows as a snowy dove, shows his emotional intensity towards Juliet. So this is how Romeo describes, glorifies flawless beauty of Juliet. ಹೀಗೆ ರೋಮಿಯೋ ಜೂಲಿಯೆಟ್ಳ ಸೌಂದರ್ಯವನ್ನು ವರ್ಣಿಸ್ತಾನೆ, ಅದನ್ನು ವೈಭವೀಕರಿಸ್ತಾನೆ.